ಇದೆ ಕಾಂತಿ. ಯಾಕಮ್ಮ ನೀನು ಅಳ್ತಾ ಇದೆಯಾ? ಏನಾಯ್ತು? ಚಿಕ್ಕಪ್ಪ ಚಿಕ್ಕಪ್ಪ ಅವ್ರ ಅಕ್ಕನ ಒಳಗೆ ಸೇರಿಸ್ಲೇ ಇಲ್ಲ ಚಿಕ್ಕಪ್ಪ. ಏನ್ ಹೇಳ್ತಿದ್ಯಮ್ಮ? ನಾವೆಲ್ಲ ಅಲ್ಲಿ ಹೋದ್ವಾ? ಹೋಗಿ ನಿಮ್ಮಪ್ಪ ಅಮ್ಮನ್ನ ಕರ್ಕೊಂಡ್ ಬಾ. ಏನ್ರಿ ಏನಿದಲ್ಲ? ನಿಮ್ ಮಗಳನ್ನ ತಂದ್ಕೋತೀನಿ ಅಂತ ಮಾತು ಕೊಟ್ಟೆ, ಅದೇ ಪ್ರಕಾರ ನಡ್ಕೊಂಡೆ. ಅದು ನೀವ್ ಮಾಡಿದ್ದೇನು? ನಿಜಾನ ಮುಚ್ಚಿಟ್ಟು ನಮಗ್ ಮೋಸ ಮಾಡಕ್ ಹೊರಟಿದ್ದೀರಾ? ನಾಚಿಕೆ ಆಗಲ್ಲ? ಎಷ್ಟು ಧೈರ್ಯ ರೀ ನಿಮ್ಗೆ? ಮಾನ ಮರ್ಯಾದೆ ಮೂರು ಬಿಟ್ಟವ್ರು ನೀವು. ಇಷ್ಟೆಲ್ಲ ಆದ್ಮೇಲೂ ನಮ್ಮನ್ನೇ ಕೇಳಕ್ ಬರ್ತಾ ಇದ್ದೀರಾ? ಮಾನ್ ಗೆಟ್ಟವ್ರು ಅಂತಂದು. ನಾಲ್ಗೆ ಬಿಗಿ ಹಿಡ್ಕೊಂಡು ಮಾತಾಡಿ. ನಮ್ಮಪ್ಪನ್ಗೆ ಏನಾದ್ರೂ ಮುಚ್ಚ ಬಾಯಿ. ಬಂದ್ಬಿಟ್ಟ ಸರ್ದಾರ ನನಗೆ ಬುದ್ಧಿ ಹೇಳೋದಿಕ್ಕೆ. ಏನಂದೆ ನೀನು? ನಮ್ಮಪ್ಪ ಯಾವ ಸೀಮೆ ಅಪ್ಪನೋ? ಕರ್ಕೊಂಡೋಗಿ ಮನೇಲಿ ನಿಲ್ಸಿ ಕೇಳು ನಿಮ್ಮ ಅಪ್ಪನ, ಯಾವ ಸಂತೆಯಿಂದ ನಿನ್ನ ಕೊಂಡ್ಕೊಂಡು ಬಂದಿದ್ದಾರೆ ಅಂತ. ಕಾಂತಿನ ತಂದ ಹಾಗೆ. ಸಂತೆ ಕಟ್ಟೆ ಮನೆತನ ಅಂತಂದ್ರೆ ಏನ್ ಅನ್ಕೊಂಡಿದ್ದೀರಾ ನೀವು? ಒಂದು ಕಪ್ಪು ಚುಕ್ಕಿ ಬರ್ದಿರೋ ಹಾಗೆ ಈ ಮನೆ ಗೌರವನ ಕಾಪಾಡ್ಕೊಂಡು ಬಂದಿದ್ದೀನಿ ನಾನು. ಕೆಳಗಿನ ಕೆರೆ ಅವ್ರ ನೆರಳು ಬಿದ್ರು ಕೂಡ ಗೋಮಯ ಹಾಕಿ ಶುದ್ಧ ಮಾಡ್ಕೊಂಡು ಬಂದವಳು ನಾನು. ಅಂತ ಮನೆಗೆ ಇಂಥವಳನ್ನ ಸೊಸೆಯಾಗಿ ಕಳ್ಸಕ್ ನೋಡ್ತಾ ಇದ್ರಲ್ಲ ನೀವು. ನಿಮ್ಮನ್ನೆಲ್ಲ 3 ರಸ್ತೆ ಸೇರೋ ಕಡೆ ನೇಣು ಹಾಕ್ಬೇಕು. ಏನ್ ಹೇಳ್ತಾ ಇದ್ದೀರಿ? ನನಗೊಂದು ಅರ್ಥ ಆಗ್ತಾ ಇಲ್ಲ. ಕಾಂತಿ ನನ್ನ ಮಗಳು. ಯಾವ ಸೀಮೆ ಮಗಳ್ರಿ? ನಿಮ್ಮಿಂದ ನಿಮ್ ಹೆಂಡತಿಗೆ ಶಾಸ್ತ್ರೋಕ್ತವಾಗಿ ಹುಟ್ಟಿದವಳ? ನಿಮ್ ಹೆಂಡತಿಗೆ ಸೀಮಂತ ಮಾಡಿ ಹುಟ್ಟಿದ ಮಗಳ? ಹಾಗಂತ ನಿಮ್ ಎದೆ ಮುಟ್ಟಿ ಹೇಳಿ ನೋಡೋಣ. ನಿಮ್ಮ ಲಾಭಕ್ಕೋಸ್ಕರ, ನಿಮ್ಮ ಪಾಪ ತೊಳ್ಕೊಳಕ್ಕೋಸ್ಕರ ಎಲ್ಲೋ ಬಿದ್ದಿರೋ ಕೂಸನ್ನ ಕರ್ಕೊಂಡ್ಬಂದು ಸಾಕಿದ ತಕ್ಷಣ ಅವಳು ನಿಮ್ಮ ಮಗಳಾಗ್ಬಿಡ್ತಾಳ? ಇಲ್ಲ ಇಲ್ಲಮ್ಮ, ನಿಮ್ಗೆ ಯಾರೋ ಸುಳ್ಳು ಹೇಳಿದ್ದಾರೆ. ಯಾವುದು ಸುಳ್ಳು ತಂಗ್ಯವ? ಏನು ಮಂಗಳ? ಕಾಂತಿ ನೀನು ಹೆತ್ತ ಮಗಳ? ಯಾವುದೋ ಕಾಲದಲ್ಲಿ ಮಾಡಿದ ಪಾಪ ಪರಿಹಾರಕ್ಕೆ ಅಂತ ಕೆಳಗಿನ ಕೇರಿಯಿಂದ ಎತ್ಕೊಂಬಂದ ಮಗು ತಾನೇ ಕಾಂತಿ. ಬಣ್ಣ ಬೆಳ್ಳಗಿದ್ಬಿಟ್ಟು ಗೌಡ್ರ ಮನೆಯಲ್ಲಿ ಬೆಳೆದ್ಬಿಟ್ರೆ ಹುಟ್ಟಿರೋ ಜಾತಿ ಬದಲಾಗುತ್ತೆ ಅನ್ಕೊಂಡಿದ್ದೀರಾ ನೀವೆಲ್ಲ? ಇದೆಲ್ಲ ನಿಂದೇನಾ ಕಿತಾಪತಿ? ಅರೆ ಇದ್ರಲ್ಲಿ ಕಿತಾಪತಿ ಏನ್ ಬಂತು ಭಾವ? ಸತ್ಯ ಹೇಳಿದೆ ಅಷ್ಟೇ. ಸತ್ಯ ಹೇಳತ್ತಪ್ಪ? ನೀನೇ ಹೇಳ್ತಿರ್ತೀಯ ಸತ್ಯ ಹೇಳಬೇಕು, ಯಾವಾಗಲೂ ಸತ್ಯ ಹೇಳಬೇಕು, ಸತ್ಯಮೇವ ಜಯತೆ ಅಂತ. ಅದಕ್ಕೆ ಒಂದು ಸಣ್ಣ ಸತ್ಯ ಹೇಳಿದೆ ಅಷ್ಟೇ. ಇನ್ನು ಸುಮ್ಮನೆ ಬಿಡಲ್ಲ. ನಿಲ್ಲಿಸ್ರಿ. ಅವ್ರನ್ನ ಯಾಕೆ ಹೊಡಿತಾ ಇದ್ದೀರಾ? ಇಂಥ ಹಲ್ಕ ಕೆಲಸ ಮಾಡಿದ್ರಲ್ಲ, ನಿಮ್ಮನ್ ಮೊದಲು ಹೊಡಿಬೇಕು. ಸತ್ಯನ ಮುಚ್ಚಿಟ್ಟು ಸುಳ್ಳು ಕತ್ತೆ ಕಟ್ಟಿ ಯಾರೋ ಭಿಖಾರಿನ, ಕೀಳ್ ಜಾತಿ ನಾಯಿನ ನಮ್ ದೇವ್ರ ಮನೆಗೆ ಸೇರ್ಸಕ್ ಹೊರಟಿದಿರಲ್ಲ, ನಿಮ್ದು ಒಂದ್ ಜನ್ಮನ. ಹೊರಡಿ ಇಲ್ಲಿಂದ. ಇನ್ನೊಂದ್ಸಲ ಈ ಮನೆ ಹೊಸಲು ತೊಳಿಬೇಡಿ. ಹೊರಡಿ.